ನಮಸ್ತೆ ಎಲ್ರಿಗೂ. ಭಾಳಷ್ಟು ಜನ ಮೆನ್ಸ್ಟ್ರಲ್ ಕಪ್ನ ಹೇಗೆ ಯೂಸ್ ಮಾಡೋದು, ಅದನ್ನ ಯೂಸ್ ಮಾಡೋದಕ್ಕೆ ಸ್ವಲ್ಪ ಭಯ ಅನಿಸುತ್ತೆ, ಪ್ಯಾಡ್ಕ್ಕಿಂತ ಅದು ಬೆಟರಾ, ಹೀಗೆ ತುಂಬ ಕ್ವೆಶನ್ ಕೇಳಿದ್ದಾರೆ. ಸೊ ಇನ್ ಡೀಟೇಲ್ ಆಗಿ ಇದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಫಸ್ಟ್ ಕ್ವೆಶನ್ಗೆ ಆನ್ಸರ್, ಪ್ಯಾಡ್ಕ್ಕಿಂತ ಮೆನ್ಸ್ಟ್ರಲ್ ಕಪ್ ಬೆಟರ್ ಆಪ್ಷನ್, ಬಿಕಾಸ್ ದ ನಂಬರ್ ಆಫ್ ಪ್ಯಾಡ್ಸ್ ನೀವು ಯೂಸ್ ಮಾಡೋದು, ಕಾಸ್ಟ್ ವೈಸ್ ಇರ್ಬೋದು, ಆಮೇಲೆ ಅದರಿಂದ ಉತ್ಪಾದನೆ ಆಗೋ ಬಯೋಮೆಡಿಕಲ್ ವೇಸ್ಟ್, ಹಾಗೂ ಅದನ್ನ ರಿಪೀಟೆಡ್ ಆಗಿ ಯೂಸ್ ಮಾಡೋದ್ರಿಂದ ಆಗೋ ಸ್ಕಿನ್ ರ್ಯಾಷಸ್, ಇದೆಲ್ಲದೂ ಕೂಡ ನೀವು ಮೆನ್ಸ್ಟ್ರಲ್ ಕಪ್ಪಲ್ಲಿ ಇರೋದಿಲ್ಲ. ಆ್ಯಂಡ್ ಎಲ್ಲ ಆಕ್ಟಿವಿಟೀಸ್, ನಿಮ್ಮ ರನ್ನಿಂಗ್ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ಇದನ್ನೆಲ್ಲ ಮಾಡ್ಬೋದು ಮೆನ್ಸ್ಟ್ರಲ್ ಕಪ್ ಯೂಸ್ ಮಾಡಬೇಕಾದ್ರೆ. ಮೆನ್ಸ್ಟ್ರಲ್ ಕಪ್ ಕೊಂಡ್ಕೋಬೇಕು ಅಂದಾಗ ಯಾವ ಸೈಜ್ ತೊಗೋಬೇಕು? ಜನರಲ್ ಆಗಿ ಒಂದು ಕ್ಯಾಟಗರೈಸ್ ಮಾಡಿದ್ದಾರೆ, ಎಕ್ಸ್ಟ್ರಾ ಸ್ಮಾಲ್, ಸ್ಮಾಲ್, ಮೀಡಿಯಂ, ಲಾರ್ಜ್ ಅಂತ. ನೀವು ಅನ್ಮ್ಯಾರಿಡ್ ಆಗಿದ್ದರೆ ಎಕ್ಸ್ಟ್ರಾ ಸ್ಮಾಲ್ ಸ್ಮಾಲ್ ಸಾಕಾಗುತ್ತೆ, ನೀವು ಮ್ಯಾರಿಡ್ ಆಗಿದ್ದಾಗ ಮೀಡಿಯಂ, ನೀವು ಮದುವೆ ಆಗಿ ಒಂದು ಎರಡು ಮಕ್ಕಳು ನಿಮಗಿದೆ ಅಂದರೆ ಲಾರ್ಜ್ ಬೇಕಾಗುತ್ತೆ. ಇದು ಜನರಲ್ ಆಗಿ ಹೇಳೋದಷ್ಟೇ, ಎಲ್ಲ ಅನ್ಮ್ಯಾರಿಡ್ಗಳಿಗೂ ಸ್ಮಾಲ್ ಆಗುತ್ತೆ ಅಂತ ಹೇಳೋಕೆ ಬರೋದಿಲ್ಲ, ಫಸ್ಟೇ ಗೊತ್ತಾಗೋದಿಲ್ಲ. ನೀವು ಕೊಂಡ್ಕೊಂಡ ಮೇಲೆ ಕೆಲವೊಮ್ಮೆ ನೀವು ಮೀಡಿಯಂ ಅಂತ ತೊಗೊಂಡಿರ್ತೀರಾ, ಅದು ಸ್ಮಾಲೇ ಸಾಕಾಗುತ್ತೆ ಅಂತ ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ಫಸ್ಟ್ ಒಂದೆರಡು ಟ್ರಯಲ್ ಮಾಡಲೇಬೇಕು ನೀವು. ಮೆನ್ಸ್ಟ್ರಲ್ ಕಪ್ ನೋಡೋದಕ್ಕೆ ಈ ರೀತಿ ಇರುತ್ತೆ. ಓಕೆ, ಇದು ಮೀಡಿಯಂ ಸೈಜ್ ಮೆನ್ಸ್ಟ್ರಲ್ ಕಪ್. ಫಸ್ಟ್ ಟೈಮ್ ಇದನ್ನ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂದರೆ, ಒಂದು ಪಾತ್ರೆಯಲ್ಲಿ ನೀರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು 5 to 7 minutes ಈ ಮೆನ್ಸ್ಟ್ರಲ್ ಕಪ್ ಅದರಲ್ಲಿ ಇರಲಿ, ನಂತರ ಅದು ಕ್ಲೀನ್ ಆಗುತ್ತೆ, ನಿಮ್ಮ ವಾಶ್ಡ್ ಹ್ಯಾಂಡ್ಸಲ್ಲಿ ಅದನ್ನ ನೀವು ತೊಗೊಳ್ಬೋದು. ಸೆಕೆಂಡ್ ಥಿಂಗ್ ಈಸ್, ಇನ್ಸರ್ಟ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಒಂದು ಕಂಫರ್ಟೇಬಲ್ ಪೊಸಿಷನ್ ಇಂಪಾರ್ಟೆಂಟ್. ಸೊ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರೋಂಗೆ 3 ಪೊಸಿಷನಲ್ಲಿ ನೀವು ಕಂಫರ್ಟೇಬಲಿ ಮೆನ್ಸ್ಟ್ರಲ್ ಕಪ್ನ ಇನ್ಸರ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಸ್ಟೆಪ್ ಹೇಗೆ ಇನ್ಸರ್ಟ್ ಮಾಡೋದು, ಇದನ್ನ ಹೇಗೆ ಫೋಲ್ಡ್ ಮಾಡೋದು ಅಂತ ನೀವು ತಿಳ್ಕೋಬೇಕು. ಇದಕ್ಕೂ ಮುಂಚೆ ಫೀಮೇಲ್ ಅನಾಟಮಿ ಹೇಗಿದೆ ಅಂತ ನೀವು ತಿಳ್ಕೋಬೇಕು. ಇದು ನಮ್ಮ ಗರ್ಭಕೋಶದ ಬಾಯಿ, ಇದು ಸರ್ವಿಕ್ಸ್ ಅಂತ ಹೇಳ್ತೀವಿ. ಇದಕ್ಕೆ ವೆಜೈನ ಹೀಗಿರುತ್ತೆ. ನೀವು ಇನ್ಸರ್ಟ್ ಮಾಡ್ಬೇಕಾದ್ರೆ ಅದು ಸರ್ವೈಕಲ್ ಓಪನಿಂಗ್ ಹತ್ರ ಹೋಗುತ್ತೆ. ವೆಜೈನಲ್ ಲೆಂತ್ ಅರೌಂಡ್ 10 to 12 centimeters ಇರುತ್ತೆ. ಮುಂದೆ ಇದೇ ವಿಡಿಯೋದಲ್ಲಿ ನಾನು ಡೆಮಾನ್ಸ್ಟ್ರೇಷನ್ ಪರ್ಪಸ್ಗೆ ಮೆನ್ಸ್ಟ್ರಲ್ ಕಪ್ದು ಸ್ಟೆಮ್ನ ಹೊರಗೆ ತೋರಿಸಿರ್ತೀನಿ, ಬಟ್ ಆ್ಯಕ್ಚುಲಿ ಆ ಒಂದು ಸ್ಟೆಮ್ ಕೂಡ ವೆಜೈನ ಒಳಗೇನೆ ಇರುತ್ತೆ. ನೀವು ಯೂಸ್ ಮಾಡ್ಬೇಕಾದ ಸ್ಟೆಮ್ ಹೊರಗಿರುತ್ತೆ ಅಂತ ತಪ್ಪು ತಿಳ್ಕೊಬೇಡಿ. ಇದನ್ನ ಹೇಗೆ ನಾವು ಫೋಲ್ಡ್ ಮಾಡಬೇಕು, ಇದಕ್ಕೆ 3 ವಿಧ ಇದೆ. ಮೊದಲನೇ ಮೆಥಡ್, ನೀವು ಈ ಕಪ್ನ ಸಿ ಅಥವಾ ಯು ಶೇಪಾಗಿ ಫೋಲ್ಡ್ ಮಾಡಿ. ಬಿಗಿನರ್ಸಲ್ಲಿ ಕೆಲವ್ರಿಗೆ ಲೂಬ್ರಿಕೇಶನ್ ಅವಶ್ಯಕತೆ ಇರುತ್ತೆ, ಒಂದು ಸ್ಟೆರೈಲ್ ಲೂಬ್ರಿಕೆಂಟ್ ನೀವು ಯೂಸ್ ಮಾಡ್ಬೋದು. ನಂತರ ನೀವು ವೆಜೈನ ಒಳಗೆ ಹೀಗೆ ಇನ್ಸರ್ಟ್ ಮಾಡಿದಾಗ ಎಲ್ಲಿ ತನಕ ನಿಮಗೆ ಬೆರಳುಗಳು ಒಳಗೆ ಹೋಗೋಕ್ಕಾಗುತ್ತೆ ನೀವು ಅದನ್ನ ಗೈಡ್ ಮಾಡಿ, ನಂತರ ನೀವು ಹೀಗೆ ಬಿಡಿ. ಮೋಸ್ಟ್ ಆಫ್ ದಿ ಬಿಗಿನರ್ಸ್ ಪ್ರಾಬ್ಲಮ್ ಏನು ಗೊತ್ತಾ, ಈ ರೀತಿ ಒಂದು ನಾಚ್ ಆಗುತ್ತೆ, ಒಳಗೆ ಹೋಗಿ ಅದು ಓಪನ್ ಆಗೋದಿಲ್ಲ, ಕ್ಲಿಕ್ ಸೌಂಡ್ ಬರೋದಿಲ್ಲ. ಆವಾಗ ನೀವು ಅದನ್ನ ತೆಗಿಯೋದು ಹಾಕೋದು ಮಾಡಕ್ಕೆ ಹೋದಾಗ ನಿಮಗೆ ಡಿಸ್ಕಂಫರ್ಟ್ ಫೀಲ್ ಆಗುತ್ತೆ. ಸೊ ಈ ಟೈಮಲ್ಲಿ ಈ ಮೆನ್ಸ್ಟ್ರಲ್ ಕಪ್ದು ಸ್ಟೆಮ್ ಇದೆಲ್ಲ, ಅದನ್ನು ನೀವು ಸ್ವಲ್ಪ ಲೆಫ್ಟ್ ಆ್ಯಂಡ್ ರೈಟ್ ಟ್ವಿಸ್ಟ್ ಮಾಡಿದ ತಕ್ಷಣ ನೋಡಿ ಓಪನ್ ಆಗೋಯ್ತು, ಹೀಗೆ ಓಪನ್ ಆಗುತ್ತೆ. ಎರಡನೇ ಮೆಥಡ್, 7 ಶೇಪಲ್ಲಿ ನೀವು ಇದನ್ನ ಫೋಲ್ಡ್ ಮಾಡಬೇಕು, 7 ಶೇಪ್. ಓಕೆ, ಇದು ಕೂಡ ಸೇಮ್ ಹೀಗೆ ಇನ್ಸರ್ಟ್ ಮಾಡ್ತೀರಾ, ಎಷ್ಟಾಗುತ್ತೆ ನಿಮ್ಮ ಬೆರಳುಗಳನ್ನ ಒಳಗೆ ಇನ್ಸರ್ಟ್ ಮಾಡ್ಬೋದು ನೀವು ಗೈಡ್ ಮಾಡಿ, ನಂತರ ನೀವು ಕೈ ಹೊರಗೆ ಹಾಕಿದ ತಕ್ಷಣ ನಾಚ್ ಏನಾರು ಫಾರ್ಮ್ ಆದರೆ ಎಗೇನ್ಸ್ ಸ್ಟೆಮ್ನ ಟ್ವಿಸ್ಟ್ ಮಾಡಿ. ಇನ್ನು ಮೂರನೇದು ಬಿಗಿನರ್ಸ್ ಫ್ರೆಂಡ್ಲಿ ಮೆಥಡ್, ಇಲ್ಲಿ ಇಲ್ವಾ ನೀವು ಡೌನ್ವರ್ಡ್ ಹಾಗೂ ಬ್ಯಾಕ್ವರ್ಡ್ ನಿಮ್ಮ ಕಡೆ ಎಳ್ಕೊಳ್ತೀರಾ ಇದನ್ನ. ಈ ಒಂದು ಫೋಲ್ಡಲ್ಲಿ ಏನಾಗುತ್ತೆ, ಈ ಪಾರ್ಟ್ ತುಂಬಾ ನ್ಯಾರೋ ಆಗಿರುತ್ತೆ, ಸೊ ನಿಮಗೆ ಇನ್ಸರ್ಟ್ ಮಾಡೋದು ಭಾಳನೇ ಈಸಿ. ಇದರಲ್ಲಿ ತೀರ ಹೈಯರಲ್ಲಿ ಪ್ಲೇಸ್ ಆದಾಗಲೂ ಕೂಡ ನಿಮಗೆ ಲೀಕೇಜ್ ಚಾನ್ಸ್ ಇರುತ್ತೆ, ಇಲ್ಲಾಂದರೆ ಜಸ್ಟ್ ಓಪನಿಂಗಿಗೆ ಹೀಗೆ ಲೋವರ್ ಡೌನಲ್ಲಿದ್ದರೂ ಕೂಡ ಲೀಕೇಜ್ ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಿಮ್ಮ ಸೈಜ್ನ ನೀವು ಚೇಂಜ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಕ್ವೆಶನ್ ಏನಿರುತ್ತೆ, ಮೆನ್ಸ್ಟ್ರಲ್ ಕಪ್ನ ಎಷ್ಟು ಫ್ರೀಕ್ವೆಂಟ್ ಆಗಿ ಚೇಂಜ್ ಮಾಡಬೇಕು ಅಂತ. ಅದು ಡಿಪೆಂಡ್ ಆಗೋದು ನಿಮ್ಮ ಮೆನ್ಸ್ಟ್ರಲ್ ಫ್ಲೋ ಮೇಲೆ, ಹಾಗೂ ನಿಮ್ಮ ಪೀರಿಯಡ್ ಸೆಕೆಂಡ್ ಡೇ ಥರ್ಡ್ ಡೇ ಹೆವಿ ಬ್ಲೀಡಿಂಗ್ ನಿಮಗಿದ್ದಾಗ 6 to 8 hours ಅಲ್ಲೇ ನೀವು ಚೇಂಜ್ ಮಾಡಬೇಕಾಗುತ್ತೆ. ಆ್ಯಂಡ್ ಹೋಗ್ತಾ ಹೋಗ್ತಾ ನಿಮ್ಮ ಫ್ಲೋ ಕಮ್ಮಿ ಆದರೆ ಎವ್ರಿ 12 hours ಕೂಡ ನೀವು ಇದನ್ನ ಚೇಂಜ್ ಮಾಡ್ಬೋದು. ಸೊ ಹೇಗೆ ಇನ್ಸರ್ಟ್ ಮಾಡ್ತೀರಾ, ಹೇಗೆ ರಿಮೂವ್ ಮಾಡೋದು ಅಂತಲೂ ನಿಮ್ಗೆ ಗೊತ್ತಿರಬೇಕು. ಇವಾಗಿದು ಇಲ್ಲಿ ಇನ್ಸರ್ಟ್ ಆದಾಗ ನೀವು ಈ ಸ್ಟೆಮ್ನ ತೊಗೊಂಡು ಹೀಗೆ ಪುಲ್ ಮಾಡೋದಕ್ಕೆ ಹೋಗಬಾರ್ದು, ನೀವು ಸ್ಟೆಮ್ದು ಬೇಸ್ ತನಕ ಹೋಗಬೇಕು. ನೀವು ಯಾವಾಗ ಇದನ್ನ ಪ್ರೆಸ್ ಮಾಡ್ತೀರಾ ಆ ಸಕ್ಷನ್ ರಿಮೂವ್ ಆಗೋಗುತ್ತೆ, ನಿಮಗೆ ಈಸಿಯಾಗಿ ಕಪ್ ಹೊರಗೆ ಬರುತ್ತೆ. ಕಪ್ಪನ್ನ ಒಂದು ಆ್ಯಂಗಲಲ್ಲಿ ಅದನ್ನ ನೀವು ರಿಮೂವ್ ಮಾಡಿ, ಆವಾಗ ಲೀಕೇಜಸ್ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಫಸ್ಟ್ ಒಂದೆರಡು ಟೈಮ್ ನೀವು ಯೂಸ್ ಮಾಡಬೇಕಾದ್ರೆ ಲೀಕ್ ಆಗುತ್ತೆ, ಹೋಗ್ತಾ ಹೋಗ್ತಾ ನಿಮಗೆ ಅದು ಅಭ್ಯಾಸ ಆಗುತ್ತೆ. ಇನ್ನು ಕೊನೆ ಕ್ವೆಶನ್, ಇದನ್ನ ಹೇಗೆ ಸ್ಟೋರ್ ಮಾಡೋದು ಅಂತ. ಸೊ ಒಂದ್ಸತಿ ನಿಮ್ಮ ಪೀರಿಯಡ್ಸ್ ಎಲ್ಲ ಮುಗಿದ್ಮೇಲೆ ಮೈಲ್ಡ್ ಸೋಪ್ ಆ್ಯಂಡ್ ವಾಟರಲ್ಲಿ ವಾಶ್ ಮಾಡಿ ಚೆನ್ನಾಗಿ ಡ್ರೈ ಮಾಡ್ಬೋದು, ಇಲ್ಲ ಬಾಯ್ಲಿಂಗ್ ವಾಟರಲ್ಲೇ ನೀವು 5 minutes ಬಾಯ್ಲ್ ಮಾಡಿಬಿಟ್ಟು ಡ್ರೈ ಮಾಡಿ, ಈ ರೀತಿ ಪೌಚಲ್ಲೇ ಸಿಗುತ್ತೆ ಎಲ್ಲ ಮೆನ್ಸ್ಟ್ರಲ್ ಕಪ್ ಕೂಡ, ಅದನ್ನು ನೀವು ಎಗೇನ್ ಈ ಪೌಚಲ್ಲೇ
ಸ್ಟೋರ್ ಮಾಡಿ ಇಡ್ಬೋದು. 3 ಇಯರ್ಸ್ 5 ಇಯರ್ಸ್ ತನಕ ನೀವು ಒಂದೇ ಒಂದು ಮೆನ್ಸ್ಟ್ರಲ್ ಕಪ್ನ ಯೂಸ್ ಮಾಡ್ಬೋದು. ಪದೇ ಪದೇ ಪ್ಯಾಡ್ಗೆ ನೀವು ಹಣ ಹಾಕುವ ಅವಶ್ಯಕತೆ ಇರೋಲ್ಲ. ಈ ಒಂದು ಇನ್ಫಾರ್ಮೇಷನಲ್ ವಿಡಿಯೋ ಪ್ರತಿಯೊಂದು ಹೆಣ್ಮಕ್ಳಿಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಗಂಡ್ಮಕ್ಳು ಯಾರ್ಯಾರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ, ನಿಮ್ಮ ಮನೇಲಿರೋ ನಿಮ್ಮ ಅಕ್ಕ ತಂಗಿರಿಗೆ, ನಿಮ್ಮ ಹೆಂಡತಿಗೆ, ನಿಮ್ಮ ತಾಯಿಗೆ ಉಪಯೋಗ ಆಗುವಂಥ ವಿಚಾರ ಇದು. ಸೊ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಆ್ಯಂಡ್ ಇನ್ನಷ್ಟು ಹೆಲ್ತಿ ವೀಡಿಯೋಸ್ಗಾಗಿ, ಮೆಂಟಲ್ ಹೆಲ್ತಿ ವೀಡಿಯೋಸ್ಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡಿ. ಥ್ಯಾಂಕ್ ಯು.